ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ मेरे माध्यम मित्र को मेरा नमस्कार। आज के दिन हमारे कर्नाटक राज्य रैत संघ हागू हसिर सेना का जो प्रतिभटने आज हम कर रहे हैं, इसका जो हम अगली बार भी जो पिछले बार भी हम चार पांच बार ये हमारा जो किसानों का जो तकलीफ है उसके वजह से हम लोग बहुत बार जो हमारी जो किसानों का बारे में जो तकलीफ है वो हमारे सरकार को हमारे गवर्नमेंट को हमें बोलने के लिए बहुत से बार ये जो स्ट्राइक हमने किए थे, लेकिन ये जो ये सरकारों में बैठे लोग हैं, जो ये बीजेपी सरकार है, ये भ्रष्ट सरकार है, ये रईत विरोधी सरकार है, ये लोग हमारे जो भी इतने दिन तक जो हमारा जो मांग है वो मांग को पूरी नहीं कर सकते। जो तीन कानून लाए हैं कृषि बिल में वो हमें वापस ईडी पूरा हिंदुस्तान में ये वापस लिया है, लेकिन हमारे कर्नाटक में हमारे राज्य सरकार है ना, वो स्टेट गवर्नमेंट जो है वो वापस नहीं ले रहा है। इसलिए हम लोग बहुत सी जो है हमारे पूरे किसानों का अभी गुजरात में जो उन्होंने जो मेमोरेंडम जो उन्होंने प्रणाली की जो ये किए है डिस्ट्रीब्यूट किए है उसमें लिखा है जो है किसानों का जो कर्ज है वो माफ़ी करेंगे करके, लेकिन हमारे राज्य सरकार को क्या हुआ है? हमारे सरकार ये कर सकते हैं ना? पिछली बार कुमारस्वामी किया, क्या हुआ? बड़े बड़े उद्योगपतियों को ये लोग कर्ज माफ़ी कर सकते हैं, 1000-2000 करोड़ तक कर्ज माफ़ी कर सकते हैं, हमारे किसानों का कर्ज माफ़ी नहीं क्यों नहीं कर सकते? इसलिए हम लोगों का ये दावा है ये सरकार जो है रईत विरोधी है, ये किसान विरोधी सरकार है। इसलिए हमारा जो 12 जो जो मांगे हैं हमने पिछले सप्ताह ही जो अधिवेशन में जो गए थे सीसी पाटिल को हमने ये हमारे मांग को उनके सामने पेश किए थे, वो भी हमारे मांगे पूरी करेंगे करके बोले थे, लेकिन कुछ भी नहीं हुआ। अगली बार हमें अभी एक 10 दिन तक हम टाइम देते हैं सरकार को, अगर ये सरकार हमारे मांगे पूरी नहीं की तो पूरे जिले में पूरा राज्य में पूरा स्टेट में हमारे कर्नाटक राज्य रैत संघ के तरफ से हम लोग उग्र एक बड़ी एक जो प्रतिभटना है वो हम करने के लिए जा रहे हैं। उसका कोई भी किसानों को कुछ भी तकलीफ हुआ उसका जिम्मेदारी राज्य सरकार और हमारे जिला आड़ित उसको भरना पड़ेगा करके मैं बोल रहा हूँ। इवतु नावेलू कूड़ा कर्नाटक राज्य रैत संघ आगू हसर सेने वासुदेव मेटियवर बण वतराट हमको कारण ना कड़े 2 वर्ष नम बेड़े इटकू मे ते ना अधिवेशन कूड़ा सी सी पाटील मुखातर मान्य मुख्यमंत्री ना मनवियन को अदर पूर्वदू कूड़ा बी सी पाटील कूड़ा अदे मनवियन ना को आवमल जिलाधिकारी कूड़ा ना 4-5 बारी बेड़े इट्दी आर यह दप चर्म सरकार नम बेड़े कूड़ा ईडेस आद कारण मत ना होराट हमको होराट बर प्रतिभा सीमित आगदे मुद्दे दिन नम होराट के बेले को सरकार मान्यते को रीति वो दुष्टतन धोरण ना मुद्दे दिन जिलेद्यंत ईने तारीख इडी राज्यद्यंत जिले वे दिन प्रतिभा ना हमको मुद्दे दिन राज्यद्यंत नम रोड बंदी वो होराट ना कैगे ना जिलाधिकारी 12 बेड़े इट्दी अदर प्रमुख वाद जिला बेड़े नम जिले ऐन तुगरी बेगारे
ಆ ತೊಗರಿ ಬೆಳೆಗಾರರು ಬಹಳ ಸಂಕಷ್ಟದಲ್ಲಿ ಬಿದ್ದಿದ್ದಾರೆ ತೊಗರಿ ನೆಟರೋಗ ಹೋಗ್ತಾವೆ ಇಡೀ ಜಿಲ್ಲಾದ್ಯಂತ ಈಗ ಮನ್ನೆ ನಾವು ಏನು ಜಿಲ್ಲಾ ಜಂಟಿ ನಿರ್ದೇಶಕರಿಗೆ ಭೇಟಿಯಾದಾಗ ಅವರು ಹೇಳಿದ್ರು ಇನ್ನು ಕೂಡ ಮೀಟಿಂಗ್ ತಗೋತಾ ಇದೀವಿ ಅದರ ಬಗ್ಗೆ ನಾವು ನಿರ್ಣಯ ತಗೋತೀವಿ ಸರ್ವೆ ಮಾಡ್ತೀವಿ ಅಂತ ಹೇಳ್ತಾ ಇದ್ರು ಇನ್ನು ಕೂಡ ಅದರ ಬಗ್ಗೆ ಯಾವುದೇ ರೀತಿ ಕೈಗೊಂಡಿಲ್ಲ ಆದರೆ ಬಹಳ ಪರಿಸ್ಥಿತಿ ಯಾವ ರೀತಿ ರೈತರಿದೆ ಅಂತಂದ್ರೆ 70% ಜಿಲ್ಲೆಯಲ್ಲಿ ಬೆಳೆ ನೆಟೆ ಹೋಗಿದೆ ಅವರು ಹಾಕಿದಂತ ಬೀಜ ಗೊಬ್ಬರ ಅವರು ಮಾಡಿದಂತ ಕೂಲಿ ಎಲ್ಲವೂ ಕೂಡ ಮಣ್ಣಲ್ಲಿ ನೀರಲ್ಲಿ ಹೋಮ ಮಾಡಿದಂತ ಪರಿಸ್ಥಿತಿ ರೈತರಿಗಾಗಿದೆ ಅದರಲ್ಲೂ ಕೂಡ ಕಬ್ಬು ಬೆಳೆಗಾರರಿಗೆ ನಿರ್ದಿಷ್ಟ ಮಾಡಿದಂತ ದರ ಕೂಡ ಇನ್ನೂ ಕೂಡ ಯಾವ ಕಬ್ಬು ಬೆಳೆಗಾರರು ಕೂಡ ದೊರೆತಿಲ್ಲ ಅಲ್ಲೂ ಕೂಡ ಜಿಲ್ಲಾಧಿಕಾರಿ ಆಗಲಿ ಸರ್ಕಾರ ಆಗಲಿ ಒಂದು ನಿರ್ದಿಷ್ಟವಾದಂತ ಒಂದು ಹೇಳಿಕೆಯನ್ನ ಒಂದು ಶುಗರ್ ಫ್ಯಾಕ್ಟರಿಯ ಮಾಲೀಕರಿಗೆ ನೀಡಲು ಅಸಮರ್ಥರಾಗಿದ್ದಾರೆ ಮತ್ತು ಹತ್ತಿ ವ್ಯಾಪಾರಿಗಳು ಈ ಒಂದು ಎಪಿಎಂಸಿ ಕಾಯಿದೆಯಿಂದ ಹತ್ತಿ ವ್ಯಾಪಾರಿಗಳಿಗೆ ಏನಾಗಿದೆ ಅಂತಂದ್ರೆ ಅವರು ಕೇಳಲಾರದಂತ ಒಂದು ಪರಿಸ್ಥಿತಿ ಆಗಿದೆ ಜಿಲ್ಲಾಧಿಕಾರಿಗಳು ಮತ್ತು ತಾಲೂಕಾ ಅಧಿಕಾರಿಗಳಿಗೆ ಆ ಒಂದು ಜವಾಬ್ದಾರಿಯನ್ನು ಒದಗಿಸಿದಂತ ಎಪಿಎಂಸಿ ಸೆಕ್ರೆಟರಿ ಅವರು ಹೇಳ್ತಾರೆ ಹಾಗಾದ್ರೆ ಈ ಒಂದು ರೈತರಿಗೆ ಆಗುವಂತ ಮೋಸದಲ್ಲಿ ಕಾಟದಲ್ಲಿ ಮೋಸ ಕ್ವಾಲಿಟಿಯಲ್ಲಿ ಮೋಸ ರೇಟ್ ಅಲ್ಲಿ ಮೋಸ ಬಹಳಷ್ಟು ಒಂದು ವಂಚನೆಗಳನ್ನು ನಡೀತಾ ಇವೆ ಅದಕ್ಕೆಲ್ಲ ಪರಿಹಾರ ಯಾರು ಕೊಡಬೇಕು ಯಾವ ರೀತಿ ಸರ್ಕಾರ ಮಂಡು ಪ್ರದರ್ಶನ ಮಾಡ್ತಾ ಇದೆ ನಮ್ಮ ಬೆನ್ನೆಲುಬು ರೈತ ಅಂತ ಹೇಳ್ತಾರೆ ಈ ಬೆನ್ನೆಲುಬು ರೈತನ ಬೆನ್ನೆಲುಬನ್ನೇ ಮುರಿಯುವಂಥ ಕೆಲಸ ಈ ಒಂದು ಸರ್ಕಾರ ಮಾಡ್ತಾ ಇದೆ ಯಾರಿಗೂ ಕೂಡ ಈ ಒಂದು ಸರ್ಕಾರದಲ್ಲಿ ಯಾವ ರೈತರಿಗೂ ಕೂಡ ಉದ್ಧಾರ ಆಗಿಲ್ಲ ಅಂತ ಈ ಒಂದು ಕಡಾನಿಟ್ಟಾಗಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಮುಂದಿನ ದಿನಗಳಲ್ಲಿ ಈ ಒಂದು ಸರ್ಕಾರ ಇದೇ ರೀತಿ ಮಂಡುತನ ಪ್ರದರ್ಶನ ಮಾಡಿದರೆ ಉಗ್ರವಾದಂಥ ಹೋರಾಟ ಆಗುತ್ತೆ ಮತ್ತು ಈ ಸರ್ಕಾರಕ್ಕೆ ಬರುವ ಚುನಾವಣೆಯಲ್ಲಿ ತಕ್ಕ ಪಾಠವನ್ನು ಈ ರೈತರು ಸಲ್ಲಿಸ್ತಾರೆ ಅವರಿಗೆ ಸಿಗದಂತೆ ಮಾಡ್ತಾರೆ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ನನ್ನ ಹೆಸರು ಪ್ರಶಾಂತ್ ಗೌಡ ಮಾಲಿಪಾಟ್ಲ ಅಂತ ರಾಜ್ಯ ರೈತ ಸಂಘ ಹಸಿರು ಸೇನೆ ವಾಸುದೇವ ಮೇಟಿಯವರ ಜಿಲ್ಲಾಧ್ಯಕ್ಷ ನಾನು ನಮ್ಮ ಒಂದು ರಾಜ್ಯಾಧ್ಯಕ್ಷರ ಒಂದು ಆದೇಶದ ಮೇರೆಗೆ ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಪ್ರಶಾಂತ್ ಮಾಲಿಪಾಟ್ಲ ಅವರ ನೇತೃತ್ವದಲ್ಲಿ ಇವತ್ತಿನ ದಿವಸ ನಾವೇನು ಮಾನ್ಯ ತಹಸೀಲ್ದಾರ್ ಅವರ ಮುಖಾಂತರ ನಾವು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಏನು ಮನವಿ ಸಲ್ಲಿಸ್ಲಕತ್ತಿದ್ದೀವಿ ಇವು ನಮ್ಮ ಕೆಲವೊಂದು ಬೇಡಿಕೆಗಳನ್ನೇನಾದ್ರೆ ಆದಷ್ಟು ಬೇಗ ನಮ್ಮ ಗಣ ಸರ್ಕಾರ ನೆರವೇರಿಸಬೇಕು ರೈತರ ಒಂದು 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 ಸಹಾಯಕ್ಕೆ ಬರಬೇಕು ಸುಮಾರು ವರ್ಷಗಳಿಂದ ರೈತರು ಅತಿವೃಷ್ಟಿ ಮತ್ತು ಅನಾವೃಷ್ಟಿಯಿಂದ ಅವರು ಒಂದು ಬೆಳೆದಂಥ ಬೆಳೆ ಪೂರಾ ಹಾಳಾಗಿ ಹೋಗ್ತಾ ಇದೆ ಅವ್ರು ಬೆಳೆದಂಥ ಬೆಳೆಗೆ ನಿಗದಿತವಂಥ ಬೆಲೆ ಸಿಗ್ತಾ ಇಲ್ಲ ರೈತರು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ ಸರ್ಕಾರ ಅವರು ಒಂದು ಏನೋ ಅಪ್ಪ ಸತ್ತವ್ರಿಗೆ 5 ಲಕ್ಷ ಕೊಟ್ಟು ಕೈ ತೊಳ್ಕೊಂಡಂಥ ಕೆಲಸ ಮಾಡ್ತಾ ಇದೆ ಇದು ಬೇಕಾಗಿಲ್ಲ ರೈತರಿಗೆ ಜೀವಂತ ಇರ್ತಕ್ಕಂಥ ರೈತರಿಗೆ ಏನಾದಪ್ಪ ಅಂದ್ರೆ ಬೆಳೆದಂಥ ಬೆಳೆಗಳಿಗೆ ನಿಗದಿತ ಬೆಲೆ ಕೊಡಬೇಕು ಅವರಿಗೆ ಆಶ್ರಯ ಆಗಬೇಕು ಮತ್ತು ಈ ಒಂದು ಏನದ ನಮ್ಮದು 12 ಬೇಡಿಕೆಗಳು ಏನದಾವ ರೈತರು ಸಂಪೂರ್ಣ ಸಾಲ ಮನ್ನಾ ಆಗಬೇಕು ಬರೀ ಸಹಕಾರ ಸಂಘದ ಅಷ್ಟೇ ಅಲ್ಲ ರಾಷ್ಟ್ರೀಕೃತ ಬ್ಯಾಂಕಲ್ಲಿ ಇರ್ತಕ್ಕಂಥ ಸಂಪೂರ್ಣ ಸಾಲ ಮನ್ನಾ ಆಗಬೇಕು ಟ್ರಾಕ್ಟರ್ ಸಾಲ ಮನ್ನಾ ಆಗಬೇಕು ಅವ್ರು ಏನೋ ಡೆವಲಪ್ಮೆಂಟ್ ಲೋನ್ ಇರ್ತವೆ ಅವು ಕೂಡ ಮನ್ನಾ ಆಗಬೇಕು ಪ್ರತಿ ರೈತರು ಇವತ್ತಿನ ದಿವಸ ದೇಶದಲ್ಲಿ ಯಾರಾದರೂ ಜೀವಂತ ಇದ್ರೆ ರೈತರಿಂದ ಜೀವಂತ ರೈತ ಇವತ್ತಿನ ದಿನ ಹೊಲದಲ್ಲಿ ಕಾಲು ಇಳಿಲ್ಲ ಅಂತಂದರೆ ಯಾರು ಕೂಡ ಹೊಟ್ಟೆಗೆ ಅನ್ನ ತಿನ್ನಲ್ಲ ಯಾಕಂದರೆ ಅವತ್ತು ಎಲ್ಲ ರೈತ ಎಲ್ಲರೂ ಇದಾಗ ರೈತರ ಮೇಲೆ ನಿರ್ಭರ ಆಗಿದ್ದೀವಿ ಅವರು ಒಂದೇ ದುಡಿದೇ ಇದ್ದರೆ ಏನು ಮಾಡೋಕ್ಕೆ ಸಾಧ್ಯ ಇದೆ ರೀ ಅದಕ್ಕೆ ನಾವು ಇಲ್ಲಿ ಸರ್ಕಾರಕ್ಕೆ ಮುಖ್ಯಮಂತ್ರಿಗಳಿಗೆ ಮತ್ತು ಸಹಕಾರ ಸಚಿವರಿಗೆ ನಾವು ದಯವಿಟ್ಟು ಕೈ ಮುಗಿದು ವಿನಂತಿ ಏನು ಮಾಡ್ಕೋತೀವಪ್ಪ ಅಂತಂದ್ರೆ ನಮ್ಮ ರೈತರಿಗೆ ಇದು ರೈತರಿಗೆ ಸಹಾಯಕ್ಕೆ ಬರ್ರಿ ರೈತರ ಒಂದು ಬೆಂಬಲಕ್ಕೆ ಬರ್ರಿ ರೈತ ದೇಶದ ಬೆನ್ನೆಲುಬು ಅಂತೀರಿ ದೇಶದ ಬೆನ್ನೆಲುಬಿಗೆ ನೀವು ಮರಿತಾ ಇದ್ದೀರಿ ರೈತ ಕೈ ಹಿಡೀರಿ ನಿಮಗೂ ಕೂಡ ನಾವು ರೈತರು ಕೈ ಹಿಡ್ತಾರತಕ್ಕಂಥ ಒಂದು ಭರವಸೆನ ಕೊಡ್ತಾ ಇದ್ದೀವಿ ದಯವಿಟ್ಟು ಈ ಒಂದು ನಮ್ಮ ಬೇಡಿಕೆಯನ್ನು ಈಡಿಸ್ಬೇಕಂತ ಹೇಳ್ತಾ ಇದ್ದೀನಿ ನನ್ನ ಹೆಸರು ಸಿದ್ದಣ್ಣಗೌಡ ಬರೋದು